ನೀವೆಲ್ಲ ಬೇಗ ಬರುವಂತ ಮತ್ತೆ ಆಸಕ್ತಿ ಮತ್ತು ಉತ್ಸಾಹ ನನಗೆ ಬಹಳ ಸಂತೋಷ ತಂದಿದೆ. ಸುರೇಶ್ ಕುಮಾರ್ ಪಟ್ಟು ಬಂದಿದ್ದು. ರೇ ಸುರೇಶ್ ಕುಮಾರ್, ಸುರೇಶ್ ಕುಮಾರ್ ಅವ್ರು ಬಂದು ಆ ಕಡೆ ಇಲ್ಲ. ಈಗ ಅಧ್ಯಕ್ಷೆ ಸರ್ ಕುತ್ಕೊಳ್ಳಿ. ಎಲ್ಲ ಬಂದವರು ಇಲ್ಲಿ ಮತ್ತೆ ಖಾಲಿ ಇರ್ತದೆ ಅಷ್ಟೇ. ಬೇಗ ಬೈತ ನಾನು ಈಗ ಈಗ ಬೇಗ ಬರುವಂತ ಆಸಕ್ತಿ ಮತ್ತದ್ ಮದ್ದನ್ನು ನಾನು ಗಮನಿಸಬೇಕು ಅಂತ ನಮ್ಮ ಕೋರಿಕೆ ಎಲ್ಲೊಬ್ಬರು ಕರೆಕ್ಟ್ ಆಗಿದೆ. ಏ ಹರೀಶ್ ಸರ್ ಕುತ್ಕೊಳ್ಳಿ, ಕುತ್ಕೊಳ್ಳಿ ಸುರೇಶ್. ಈಗ ಕೋರಂ ಆಗ್ಲಿಕ್ಕೆ ಫಸ್ಟ್ 25 ಮೆಂಬರ್ಸ್, ಫಸ್ಟ್ 25 ಮೆಂಬರ್ಸ್ ಯಾರು ಬರ್ತಾರೆ ಅವ್ರನ್ನ ಎರಡು ಕಡೆಯಿಂದ ಅಧಿಕಾರಿಗಳಿಗೂ ನೋಟ್ ಮಾಡ್ತಾರೆ. ಈಗ ತಾವೇನ್ ಹೇಳಿದ್ರಿ, ತಾವು ನಾನು ಬಂದಿದ್ದೇನೆ ನಾನು ಬಂದೆ ಅಂತ ಹೇಳಿ ನಮ್ಮ ಆಯ್ತು. ಇವತ್ತಿನ ಸಮಯ ಇದೆ, ನಿನ್ನೆ ಡೇಟ್ ಇದೆ ಮತ್ತು ನಮ್ಮ ಸಿಸಿ ಕ್ಯಾಮರಾ ಇದೆ. ನಾವು ಕೂತ್ಕೊಂಡು ನಿಮ್ಗೆ ಏನೋ ಸಂಶಯ ಇದ್ರೆ ನಿಮ್ಮನ್ನು ಕೂಡ ಕರೆಸಿಕೊಂಡು ಅದ್ರಲ್ಲಿ ಕರೆಕ್ಟ್ ಕಾಣ್ತದೆ ಫಸ್ಟ್ ಯಾರು ಬಂದಿದ್ದಾರೆ ಸೆಕೆಂಡ್ ಯಾರು ಅಲ್ಲ ಅದನ್ನ ನೋಡುವ ಅನ್ಯ ಅದನ್ನೇ ಕೊಡುವ. ಚೆಕ್ ಮಾಡಿ ಚೆಕ್ ಮಾಡಿ ಲೇಟ್ ಆಗ್ತಾರೆ. ಒಂದೇ ನಿಮಿಷ ಕೂತ್ಕೊಳ್ಳಿ ಅಧ್ಯಕ್ಷರೇ. ತಾವು ತಾವು ಸೂಚನೆ ಕೊಟ್ಟಿರುವಂತದ್ದು ಕೋರಂ ಬರ್ತಾರಲ್ಲ 23 ಜನ 25 ಆ ಕೋರಂ ಬರೋರು ಮಾತ್ರ ತಗೊಂತಾರೆ. ಹೌದು 23 ಜನ ಬಂದಾದ್ಮೇಲೆ ಯಾರೇ ಬಂದ್ರು ಅದು ಇಲ್ಲ ಅಂತ ಇಲ್ಲ ಅಧ್ಯಕ್ಷರೇ. ಅದಕ್ಕೆ ಯಾರು ಕೋರಂ ಪ್ರಶ್ನೆ ಅಲ್ಲ, ಯಾರೇ ಬಂದ್ರು ತಾವು ಬರಕ್ ಮುಂಚೆ ಯಾರೇ ಬಂದ್ರು ಅವರೆಲ್ಲರೂ ನೆಕ್ಸ್ಟ್ ನ್ಯೂಸ್ ಸ್ಪೀಕರ್ ಆದ ಕಾನೂನು ತಾನೆ. ಅಲ್ಲ ಕೋರಂ ಲೆಕ್ಕ ಹಾಕೋದಂಗೆ ಅಧ್ಯಕ್ಷರು ಗೆಳೆತನ ಎಷ್ಟು ಚೆನ್ನಾಗಿ ಬಹಿರಂಗ ಆಯ್ತಲ್ಲ ಸರ್ ಇವತ್ತು. ಆಯ್ತು, ಆದ್ರೆ ಕೋರಮ್ಮ 25-30 ಏರಿಸುವ ಅಧ್ಯಕ್ಷ. ನಾನು ನಿಮ್ಮೆಲ್ಲ ವಿಚಾರಗಳನ್ನು ಸಿಸಿಟಿವಿ ಕ್ಯಾಮೆರಾ ಮುಖಾಂತರ ನೋಡ್ತೇನೆ. ಅಧ್ಯಕ್ಷ ಅವ್ರು ಸ್ಪೀಕರ್ ಆಗಬೇಕು ಅಂತ ನೀವೇನು ಹೇಳಿದಿರಲ್ಲ ಅದನ್ನ ನಾನು ಅನುಮೋದಿಸ್ತಾ ಇದ್ದೇನೆ. ಅಧ್ಯಕ್ಷರೇ ಅಧ್ಯಕ್ಷರೇ, ಈಗ 11 ಗಂಟೆಗೆ ಇಲ್ಲಿ ಕೋರಮ್ಗೆ ಇರ್ಬೇಕು ಸರಿ, ಆದ್ರೆ ನೀವು ಸಾಯಂಕಾಲ ಹೊರಗೆ ಹೋಗುವವರಿಗೆ ಇವ್ರ ಬಗ್ಗೆ ಆ ಸಮಸ್ಯೆ ಕೂಡ ಒಂದು ಪರಿಹಾರ ಅಲ್ಲ. ಆ ಸಮಸ್ಯೆ ಅದೇ ನೋಡಿ, ಎಲ್ಲ ರೋಗಕ್ಕೆ ಒಮ್ಮೆಲೆ ಮದ್ದು ಕಂಡಿಡಲಿಕ್ಕೆ ಆಗುದಿಲ್ಲ. ಈಗ ಒಂದು ರೋಗ ಮದ್ದು ಕಂಡಿಡಿದ್ದೇವೆ, ಈ ಒಂದು ರೋಗ ತಾವು ಹೇಳಿದ್ದೀರಿ, ಆ ರೋಗಕ್ಕೂ ಕೂಡ ಮದ್ದು ಹಿಡಿತೇವೆ ನಾವು, ಡೋಂಟ್ ವರಿ. ಆಯ್ತು, ಅದಕ್ಕೆ ಸರಿಯಾದ ಒಂದು ಅದು ರಿಯಾಕ್ಷನ್ ಆಗಬಾರ್ದಲ್ಲ, ಸರಿ ಕಂಡಿಡುವ. ಈಗ ಅಧ್ಯಕ್ಷರೇ ಒಂದೇ ನಿಮಿಷ, ಧರಣಿ ಮಾಡ್ತಾ ಇದ್ದಾರೆ ರೇವಣ್ಣ ಅವರು. ಈಗ ನಾವು BSC ಮೀಟಿಂಗ್ ಮಾಡಿದಾಗ ಶಿವಲಿಂಗೇಗೌಡರು ಮತ್ತು ರೇವಣ್ಣ ಅವರ ಹೆಸರು ಹಾಕ್ಬೇಕು ಅಂತಿದ್ದೆ. ಇದರಲ್ಲಿ ನೋಡಿದ್ರೆ ಅವ್ರ ಹೆಸರೇ ಇಲ್ಲ, ನೋಡಿ ರೇವಣ್ಣ ಹೆಸರೇ ಇಲ್ಲ. ಅಲ್ಲಲ್ಲ ಅವ್ರು ಕೊಟ್ಟಿದ್ದಾರೆ. ಆಯ್ತು ಬಾಲಕೇಶ್ ಹೇಳ್ದು ಕೇಳಿ, ನಾನು ಮಾತಾಡಿ ಸ್ವಲ್ಪ ಕೇಳ್ತೀರಾ? ನಿನ್ನೆ ನಾವು ನಿಮ್ಮನ್ನ ಎರಡು ಒಪ್ಪಂದ ಮಾಡಿಕೊಂಡು ನಾವು ತೀರ್ಮಾನ ಮಾಡಿದ್ದು ಹೌದು. ನಿನ್ನೆ ನಮ್ಮ ಯೋಜನೆ ಮಾಡುವಾಗ ನಿನ್ನೆ ಬಂದಂತ ಎಲ್ಲ ಇದನ್ನು ಕ್ಯಾರಿ ಫಾರ್ವರ್ಡ್, ನಿನ್ನೆ ಜೀರೋ ಅವ್ರು ಕೊಟ್ಟದನ್ನೇ ಕ್ಯಾರಿ ಫಾರ್ವರ್ಡ್ ಮಾಡಿದ್ರು. ಆಯ್ತು ಹೇಳ್ತೇನೆ, ಈಗ ಅದನ್ನು ನಾನೇ ಇಲ್ಲಿ ಓದುದಲ್ಲ, ಆ ಸಂದರ್ಭ ಜೊತೆಯಾಗಿ ನಿಮ್ಮ ಹೆಸರನ್ನ ತೆಗಿತೇನೆ. ಏ ಒಂದು ಪೇಪರ್ ಬಂದು ಎಂತ ಗೌರವ ನಿಮ್ದು, ಈ ಒಂದು ಪೇಪರ್ ಬರ್ತದೆ ಗೌರವ ನನ್ನ ಶಿವಲಿಂಗೇಗೌಡ ನ್ಯಾಯ ಕೊಡಬೇಕು ಪ್ರಶ್ನೆ ಐಜಾಕ್ ಮಾಡಿದ್ರಲ್ಲ ಶೂನ್ಯ ವೇಳೆ ಯಾವ್ದು ಅಜೆಂಡಾದಲ್ಲಿ ಬರುದಿಲ್ಲ. ನಾನು ಉತ್ತರ ಕೊಡ್ತೇನೆ, ವಿರೋಧ ಪಕ್ಷದ ಆಗಿರ್ತಾನೆ ಅದನ್ನ ಹೆಂಗೆ ಬೆಂಬಲಿಸ್ತಾ. ಆಯ್ತು, ಇವರು ಕೊಡ್ಲಿ ಸಪರೇಟ್ ಆಗಿ. ಆಯ್ತು, ನಾನು ದಯಮಾಡಿ ಅಧ್ಯಕ್ಷ ನಿಮ್ಗೆ ಈಗ ಸಮಯ ಮಾಡ್ಬೇಕು, ಕೊಟ್ಟಿದ್ದೀನಿ ಬಾಲಕೃಷ್ಣ ಅವ್ರೆ ಲೆಟರ್ ಕೊಟ್ಟು ಇದಾಗಿರೋದು. ಇದು ಯಾವ್ದು ಕೂಡ ಅಜೆಂಡದಲ್ಲಿ ಬರುದಿಲ್ಲ ಬಾಲಕೃಷ್ಣ ಅವ್ರೆ, ಕೃಷ್ಣಪ್ಪರ ಅವ್ರೆ ಅಜೆಂಡದಲ್ಲಿ ಯಾವ್ದು ಬರುದಿಲ್ಲ. ನಾನು ಅದನ್ನು ಕರೆಯುವಂತದ್ದು ಅದನ್ನ ಸರಿಪಡಿಸ್ತೇನೆ. ಅಲ್ಲ ನಿನ್ನೆ ತೀರ್ಮಾನ ಆಗಿದ್ದು ನಿಮ್ಮ ಹೆಸರು ಕರೆಯದಿದ್ರೆ ಪ್ರಶ್ನೆ ಬರ್ಲಿಲ್ಲ. ಅಧ್ಯಕ್ಷರೇ ಅಧ್ಯಕ್ಷರೇ ಯಾರು ಫಸ್ಟ್ ಕೊಟ್ಟಿದ್ದಾರೆ ಸೈನ್ ಹಾಕಿದ್ದೇನೆ ತರಿಸ್ಬಿಡಿ ಹೇಳ್ಬಿಟ್ಟು ನಿಮ್ಮ ಮಾಡುವುದು. ಯಾರು
ಯಾರು ಸರಿಪಡಿಸಿದ್ದಾರೆ ಅಧ್ಯಕ್ಷ ರೇವಣ್ಣ ಅವರೇ? ನಾನು ಸಹಿ ಹಾಕಿದ್ದೇನೆ. ನಿಮ್ಮ ಕಾರ್ಯದರ್ಶಿಯರು ಕೇಳಿ ನಿನ್ನೆ ತೀರ್ಮಾನ ಆಗಿತ್ತು. ರೇವಣ್ಣ ಅವ್ರು ಕೊಟ್ಟಿದ್ದೆ ನಾನು ನೋಡಿದೆ. ಇನ್ನೊಂದು ಕಾಪಿ ಪ್ರಿಂಟ್ ಮಾಡಿ ನಾವು ಹಿಂದಿನ ದಿವಸ ಕೊಟ್ಟಿದ್ದೇವೆ, ನಿನ್ನೆ ಅವ್ರು ಕೊಟ್ಟಿದ್ದಾರೆ. ಆಯ್ತು ಸರ್, ಅದೇನ್ ಆಯ್ತು? ನಿಮ್ಮನ್ನು ಕರೀತಾರಲ್ಲ ಫಸ್ಟ್ ನಂಬರ್, ನಿಮ್ಮನ್ನು ಕರೀತಾರಲ್ಲ ಸ್ವಾಮಿ, ನಿಮ್ಗೂ ಅವಕಾಶ ಕೊಡ್ತಾರಲ್ಲ. ನಿನ್ನೆ ಸ್ಪೀಕರ್ ಅವರು ತೀರ್ಮಾನ ಮಾತಾಡಬೇಡಿ ಅಂತ ನಾವೆಲ್ಲ ಕಾಪಿ ಬರುತ್ತೆ. ಬಾಲಕೃಷ್ಣ ಅವರೇ ಕಾಪಿ ಬರುತ್ತೆ. ಈಗ ನಿಮ್ಗೆ ನಿಜವಾದ ಕೊಪ್ಪರ ಬಗ್ಗೆ ಮತ್ತು ಬೆಲಗಾರ ಬೇರೆ ಕಾಳಜಿ ಇದ್ರೆ ತಾವೆಲ್ಲ ಸಮ್ಮತ ಇದ್ದು ಕ್ವಶನ್ ಅವರಿಗೆ ಅವಕಾಶ ಕೊಡಿ. ಝೀರೋ ಅವರೇ ಚಾನ್ಸ್ ಕೊಡಿ, ಅವರು ಚರ್ಚೆ ಕೊಟ್ಬಿಡಿ. ಹೆಚ್ಚಾಗಿ ಪೂರ್ತಿ ಎಲ್ಲ ಸದಸ್ಯರು ಮಾತಾಡಲಿ, ಒಂದು ಚರ್ಚೆ ಕೊಡಿ ಸರ್. ಈಗ ಅಧ್ಯಕ್ಷರೇ, ಆಮೇಲೆ ಅಧ್ಯಕ್ಷರೇ ಪ್ರಶ್ನೋತ್ತರ ಅಲ್ಲ ಅಧ್ಯಕ್ಷರು, ಒಂದು ಪ್ರಶ್ನೆ ಸಂಖ್ಯೆ ಒಂದು ಅಲ್ಲ ಜಗದೀಶ್ ಶಿವಯ್ಯ ಗುಡಿಗುಂಟೆ ಪರವಾಗಿ ಮಾತಾಡ್ತೀನಿ ತಡಿ. ನನ್ನ ಜಗದೀಶ್ ಶಿವಯ್ಯ ತೊಡಗಂತೆ ಅಧ್ಯಕ್ಷರೇ, ಇಲ್ಲಿ ಯಾರ್ಯಾರ ಯಾರ ಪರವಾಗಿ ಮಾತಾಡದೆ ಹೇಳಿಕ್ ಆಗುದಿಲ್ಲ. ಸೊಮ್ಮೆ ಕೂತ್ಕೊಳ್ಳ ಮತ್ತೆ ನೋಡೋದ. ಮಾನ್ಯ ಅಧ್ಯಕ್ಷರೇ, ಅಲ್ಲ ಏನ್ ಯಾಕೆ? ಹೌದು ಬಂದಿರು ಗೊತ್ತಾಯ್ತು. ಈಗ ತಾನೇ ಆ ಬೆಂಗಳೂರು ಡೆವಲಪ್ಮೆಂಟ್ ಮಾತಾಡ್ಕೋ ಕೂತ್ರೆ ಇಲ್ಲಿ ಬೆಳಗಾವಿದ್ರೆ ಅಧಿವೇಶನ ಕ್ವಶನ್ ಅವರ ಅದು ಬರ್ತದೆ ನಿಮ್ಗೆ. ಇಲ್ಲಿ ಇಡೀ ಭಾಗದಲ್ಲಿ ಕಬ್ಬು ಬೆಳೆಗಾರರು ಇವತ್ತು ನಿಂತು ಗೋಬೆ ಹಾಕ್ತಾ ಇದಾರೆ. ನೋಟಿಸ್ ಕೊಟ್ಟಿವಿ, ಅದನ್ನು ತಗೊಳ್ಳಿಕ್ ತಯಾರಿಲ್ಲ. ನೀವು ಯಾರು ಅಂತವ್ರು ಎಲ್ಲರಿಗೂ ಅವಕಾಶ ಸಿಗ್ತದೆ. ಫಸ್ಟ್ ಇದ್ದಂತ ಪ್ರೊಸೀಜರ್ ಇವತ್ತು ಬೆಳಗಾವಿದಲ್ಲಿ ಅಧಿವೇಶನ ನಡೀತಾ ಇದೆ. ಅಧಿವೇಶನ ನಡೆಸಿ ನಾಳೆಯಿಂದ ನಾಳೆಯಿಂದ ಉತ್ತರ ಕನ್ನಡ ಬಗ್ಗೆ ಚರ್ಚೆ ನೀವೆಲ್ಲ ಮಾತಾಡಿ ಬಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ಬೆಳಗಾವಿದಲ್ಲಿ ಅಧಿವೇಶನ ನಡೆಸ್ತಾ ಇದ್ದೀರಿ, ಬೆಂಗಳೂರು ಡೆವಲಪ್ಮೆಂಟ್ ಬಗ್ಗೆ ಅಲ್ಲ. ಇಲ್ಲಿ ನಡೀತಕ್ಕಂಥದ್ದು ಬೆಳಗಾವಿ ಅಧಿವೇಶನ ಕರ್ನಾಟಕದಲ್ಲಿ ಕೂತ್ಕೊಳ್ಳಿ. ದಯವಿಟ್ಟು ನಾನು ಈ ಭಾಗದಲ್ಲಿ ಇರ್ತಕ್ಕಂತ ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ನೋಡಿ. ಈಗ ತೂಕದಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಕೂತ್ಕೊಳ್ಬೇಕು ಚರ್ಚೆ ಮಾಡ್ಲಿಕ್ಕೆ. ನೀವು ಪ್ರಶ್ನೋತ್ತರಕ್ಕೆ ಬಿಡುದಿಲ್ಲ, ಮತ್ತೆ ಚರ್ಚೆ ಮಾಡ್ತೀರಿ? ಮರೆ ಮಾತಾಡ್ತದಾ? ನೀವು ಬೇಗ ಪ್ರಶ್ನೋತ್ತರ ಮಾಡಲಿಕ್ಕೆ ಅವಕಾಶ ಮಾಡಿ, ಮತ್ತೆ ಆಸಕ್ತಿ ತೋರಿಸಿ, ಚರ್ಚೆ ಮಾಡಿ. ಬೇಡ ಅನ್ನಂಗಿಲ್ಲ. ಒಂದ್ ಸೆಕೆಂಡ್ ಕೊಡಿ, ಯಾವ್ದಕ್ಕೆ? ಆಯ್ತು ಜಗದೀಶ್, ಒಂದ್ ಸೆಕೆಂಡ್ ಕಾಗೆ ಅವ್ರೆ, ಆಸಿಫ್ ಸೇಡ್ ಕೂತ್ಕೊಳ್ಳಿ. ಕೊಂಡ್ರೆಡಿ ಅವ್ರೆ, ನೀವು ಬರೋ ಪ್ರಚಾರಕ್ಕಾಗಿ ಮಾತಾಡಬೇಡಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಎಲ್ಲ ಚರ್ಚೆ ಗೊತ್ತಿದೆ ನಮ್ಗೆ. ಕೂತ್ಕೊಳ್ಳಿ. ಸನ್ಮಾನ್ಯ, ಒಂದು ನಿಮಿಷ